नमो देवे महादेवे शिवाय सततं नमः नमः प्रकृत्यै भद्राय नियताः प्रणतास्मता ಜೀವನ ನಮ್ಮ ವ್ಯಕ್ತಿಗತ ಜೀವನಕ್ಕೆ ಬಂದಾಗ ನಮ್ಮನ್ನು ನಾವು ಮಹಾಪುರುಷರ ಜೀವನ ಜೊತೆಗೆ ಅದನ್ನು ಕಂಪೇರ್ ಮಾಡಿದಾಗ ಮಹಾಪುರುಷರ ಜೀವನದಲ್ಲಿ ಮಹಾಪುರುಷರಾಗಕ್ಕೆ ಕಾರಣವೇನಿತ್ತು? ಪೂರ್ವಜನ್ಮದ ಸಂಸ್ಕಾರಗಳು ಮಾತ್ರವೇ ಅಥವಾ ಈ ಜನ್ಮದಲ್ಲಿ ಅವರಿಗೆ ಸಿಕ್ಕಿದ ಸಂಸ್ಕಾರಗಳು ಎರಡೂ ಇರುತ್ತೆ. ಆದರೆ ಈ ಜನ್ಮದ ಸಂಸ್ಕಾರಗಳು ಪೂರ್ವಜನ್ಮದ ಸಂಸ್ಕಾರಗಳನ್ನು ಒತ್ತಿ ಮೇಲೆ ಬಂದು ವ್ಯಕ್ತಿಯನ್ನು ಮಹಾಪುರುಷನಾಗಿ ಮಾಡಬೇಕು ಸಾಧ್ಯವಿದೆ. ಈ ಸಂಸ್ಕಾರವನ್ನು ಯಾವುದಾನೇ ನಮ್ಮ ಸಂಸ್ಕೃತಿಯಾಗಲಿ ಪಾಶ್ಚಾತ್ಯ ಸಂಸ್ಕೃತಿಯಾಗಲಿ ನೋಡಿದ್ರೆ ಮಹಾಪುರುಷರ ಜೀವನದಲ್ಲಿ ತಾಯಿಯ ವ್ಯಕ್ತಿತ್ವ ಬಹಳ ಮುಖ್ಯವಾದದ್ದು. ಶತಪಥ ಬ್ರಾಹ್ಮಣ ಅಂತ ಒಂದು ವೇದದ ಭಾಗ, ಆ ವೇದದ ಭಾಗದಲ್ಲಿ ಮಾತೃಮಾನ್ ಪಿತೃಮಾನ್ ಆಚಾರ್ಯವಾನ್ ಪುರುಷೋ ವೇದ, ತಾಯಿ ಇರುವಂತಹ ತಾಯಿಯನ್ನು ಹೊಂದಿದ ತಂದೆಯನ್ನು ಹೊಂದಿದ ಆಚಾರ್ಯವನ್ನು ಹೊಂದಿದ ವ್ಯಕ್ತಿಯು ಜ್ಞಾನವನ್ನು ಪಡಿತಾನೆ. ಜ್ಞಾನ ಅಂದ್ರೇನು? ಸಂಸಾರದಲ್ಲಿ ಹೇಗಿರಬೇಕು, ಹೇಗೆ ಬಾಳಬೇಕು ಮತ್ತು ಹೇಗೆ ಪ್ರಕೃತಿಯನ್ನು ದಾಟಿ ಶಾಶ್ವತ ಶಾಂತಿಯನ್ನು ಪಡೆಯಬೇಕು, ಅದರಲ್ಲಿ ಮಾತಾ ಜನನೀಚ ನಿರ್ಮಾತ್ರೀಚ ಅನ್ನೋ ಒಂದು ವಿಶೇಷವಾದ ಇದನ್ನು ಉಪಯೋಗಿಸ್ತಾರೆ. ಅವಳು ಜನ್ಮ ಕೊಡೋಳು ಮಾತ್ರ ಅಲ್ಲ, ಎಲ್ಲ ಪ್ರಾಣಿಗಳಿಗೂ ಜನ್ಮ ಕೊಡೋ ಮಾತೆ ಇದ್ದಾಳೆ, ಪ್ರೀತಿ ಕೊಡುವ ಮಾತೆ ಇದ್ದಾಳೆ. ಒಂದು ನಾಯಿ ಮರಿಯನ್ನು ಅಥವಾ ಒಂದು ಹಕ್ಕಿಯ ಮರಿಯನ್ನು ನೋಡಿದ್ರೆ ಆ ತಾಯಿ ಎಷ್ಟು ಪ್ರೀತಿ ಕೊಟ್ಟು ಅದನ್ನು ಬೆಳೆಸ್ತಾಳೆ. ಆದರೆ ಅದರ ಜೀವನವನ್ನು ಇದು ಮಾಡುವಂಥದ್ದು, ನಿರ್ಮಾಣ ಮಾಡುವಂಥದ್ದು, ಜೀವನ ನಿರ್ಮಾಣ ರೂಪಿಸುವುದು, ಜೀವನವನ್ನು ರೂಪಿಸುವುದು, ಭವಿಷ್ಯವನ್ನು ನಿರ್ಮಾಣ ಮಾಡೋದು, ಈ ಪಾತ್ರ ಮುಖ್ಯವಾಗಿ ತಾಯಿದೊಂದೇ ಇರುತ್ತೆ. ತಂದೆಯ ಪಾತ್ರ ಮಗುವಿನ ಬೆಳವಣಿಗೆಯ ಅವಶ್ಯಕತೆಗಳನ್ನು ಕೊಡ್ತಾ ಇದ್ರೂ ತಾಯಿ ಅದರ ಜೀವನವನ್ನು ರೂಪಿಸ್ತಾ ಇರ್ತಾಳೆ.
ಆ ಜೀವನವನ್ನು ರೂಪಿಸೋದು ಬಹಳ ಇಂಪಾರ್ಟೆಂಟು. ಅದನ್ನು ಸಂರಕ್ಷಿಸೋದು, ಆ ಜೀವವನ್ನು ಸಂರಕ್ಷಿಸೋದು ಭವಿಷ್ಯ ನಿರ್ಮಾಣ. ನನ್ನ ಮಗು ಏನಾಗಬೇಕು ಮುಂದೆ? ಶಿವಾಜಿಯ ಜೀವನವನ್ನು ನೋಡಿ, ಗಾಂಧೀಜಿಯ ಜೀವನವನ್ನು ನೋಡಿ, ಯಾರು ಮಹಾತ್ಮರೋ ನ್ಯೂಟನ್ ಆದಿ ವೆಸ್ಟರ್ನ್ ಕಂಟ್ರೀಸಲ್ಲಿ ಮಹಾಪುರುಷರು, ಅರವಿಂದೋ ಇಂಥವ್ರದ್ದು ಜೀವನವನ್ನು ನೋಡಿ, ವಿವೇಕಾನಂದರ ಜೀವನವನ್ನು ನೋಡಿ, ಅದರಲ್ಲಿ ಮಾತೆಯ ಪ್ರಾಮುಖ್ಯತೆ ಮತ್ತು ಮಾತೆ ಏನು ಮಾಡಬಲ್ಲಳು ತನ್ನ ಮಗುವಿಗೆ ಅಂತ ಗೊತ್ತಾಗುತ್ತೆ. ಸೊ ಋಷಿಮುನಿಗಳ ಜೀವನಕ್ಕೆ ಬಂದಾಗ ಅವರು ತಮ್ಮ ಮಾತೆಯಿಂದ ಏನೇನು ಪಡಿಬಹುದೋ ಪಡೆದು ಪ್ರಕೃತಿ ಮಾತೆ ಹತ್ರ ಹೊರಟೋದ್ರು. ಪ್ರಕೃತಿ ಮಾತೆ ಅಂದರೆ ಜಗನ್ಮಾತೆ. ಯಾರು ಈ ಜಗತ್ತನ್ನು ಸೃಷ್ಟಿಸಿದರು, ಯಾರು ತಾನೇ ಈ ಜಗತ್ತಾಗಿ ಪರಿವರ್ತನೆ ಹೊಂದಿದ್ರು, ಈ ಜಗತ್ತನ್ನು ವ್ಯಾಪಿಸಿ ಪ್ರಕೃತಿ ರೂಪದಿಂದ ಎಲ್ಲ ಜೀವಿಗಳ ಜೀವನವನ್ನು ಸಂರಕ್ಷಿಸ್ತಾ ಇದ್ದಾಳೋ, ಯಾರು ಮುಕ್ತಿಪಥದ ಅಧಿಕಾರಿಯೋ ಆ ಮಾತೆಯನ್ನು ಅವರು ಹೊಂದಕ್ಕೆ ನೋಡಿದ್ರು. ದೇ ವರ್ ನಾಟ್ ಸ್ಯಾಟಿಸ್ಫೈಡ್ ವಿತ್ ಎ ಫಿಸಿಕಲ್ ಮದರ್, ಬಿಕಾಸ್ ಫಿಸಿಕಲ್ ಮದರ್ ಕ್ಯಾನ್ ಫಾರ್ಮ್ ದಿ ಲೈಫ್, ಬಟ್ ಡಿವೈನ್ ಮದರ್ ಕ್ಯಾನ್ ಟೇಕ್ ಅಸ್ ಬಿಯಾಂಡ್ ದಿ ಲೈಫ್ ಟು ದಿ ಎಟರ್ನಲ್ ಲೈಫ್. ಸೊ ಈ ವೇದ ಕಾಲದಿಂದ ಈಗಿನವರೆಗೂ ಋಷಿಮುನಿಗಳು ತನ್ನ ಮಾತೆಯನ್ನು ಮತ್ತು ಜಗನ್ಮಾತೆಯನ್ನು ಎಂದೂ ಆದರದಿಂದ ನೋಡ್ತಾ ಹೋದರು. ಆ ಪೂಜೆಯ ಭಾವ, ಯಾಕಂದರೆ ನಮಗೆ ಮುಖ್ಯವಾಗಿ ಆಂತರಿಕ ಶಾಂತಿ ಬೇಕು, ಆಮೇಲೆ ಮುಂದೆ ಹೋಗಿ ಪ್ರತಿಯೊಂದು ಸ್ತ್ರೀಯನ್ನು ಅದೇ ಜಗನ್ಮಾತೆ ರೂಪದಿಂದ ನೋಡುವಂಥ ಒಂದು ದೃಷ್ಟಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಈ ಒಂದು ವಿಶೇಷವಾದ, ಎಲ್ಲಿ ಸ್ತ್ರೀಯರಿಗೆ ಒಂದು ಮಗುವಿಂದ ಹಿಡಿದು ಒಂದು ಮುದುಕಿಯವರೆಗೂ ಯಾವ ರೂಪದಲ್ಲಿದ್ರೂ ಆ ಜಗನ್ಮಾತೆ ಒಂದು ಅಂಶ ಕೇಂದ್ರವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಭಾವನೆ. ಈ ಭಾವನೆ ಯಾಕಂತಂದರೆ ನಮಗೆ ಆಂತರಿಕ ಮನುಷ್ಯನಿಗೆ ಆಂತರಿಕ ಶಾಂತಿ ಬೇಕು. ಎಲ್ಲಿಯವರೆಗೆ ಸ್ತ್ರೀಯರಲ್ಲಿ ಆ ಜಗನ್ಮಾತೆಯನ್ನು ನೋಡೋಕ್ಕಾಗಲ್ವೋ ಅಲ್ಲಿಯವರೆಗೆ ಯಾವುದೇ ಒಂದು ವ್ಯಕ್ತಿ, ಸ್ತ್ರೀಯಾಗಲಿ ಪುರುಷನಾಗಲಿ, ಶಾಂತಿ ಪಡೆಯಲ್ಲ. ಹಾಂ, ಮೊನ್ನೆ ಪುಣೆಗೆ ಹೋದಾಗ ಒಬ್ರು ಹೇಳ್ತಿದ್ರು, ಸ್ವಾಮೀಜಿ, ದಿಸ್ ಈಸ್ ಮೇಲ್ ಡಾಮಿನೇಟೆಡ್ ವರ್ಲ್ಡ್, ಇನ್ ಸ್ಪೈಟ್ ಆಫ್ ಆಲ್ ಡೆವಲಪ್ಮೆಂಟ್ಸ್ ವಿ ಆರ್ ನೋ ಬಡಿ. ನಾನು ಹೇಳಿದೆ, ಆ ಭಾವನೆ ನಿಮ್ಮಲ್ಲಿರಬಾರ್ದು, ನಿಮ್ಮಲ್ಲಿ ಆ ಭಾವನೆ. ಸ್ತ್ರೀಯರು ತನ್ನಲ್ಲೇ ತಾನು ಮತ್ತು ಪುರುಷರು ಸಹ, ಇಲ್ಲದೇ ಇದ್ದರೆ ಏನೂ ಆಗಲ್ಲ, ಭೋಗ್ಯ ಜೀವನ ಸಿಗತ್ತೆ, ಶಾಂತಿ ಸಿಗಲ್ಲ. ಯಾವತ್ತೂ ಒಬ್ಬ ವ್ಯಕ್ತಿ, ಸ್ತ್ರೀಯಾಗಲಿ ಪುರುಷನಾಗಲಿ, ಯಾರೇ ಆಗಲಿ ವ್ಯಕ್ತಿ, ಸ್ತ್ರೀಯರನ್ನು, ನಾನು ಸ್ತ್ರೀಯಾಗಿದ್ದರೆ ಸ್ತ್ರೀ ಅಥವಾ ಪರರ ಸ್ತ್ರೀಯರನ್ನು, ನಾನು ಪುರುಷನಾಗಿದ್ದರೆ ಪರಸ್ತ್ರೀಯರಲ್ಲಿ, ಯಾವಾಗ ಆ ಜಗನ್ಮಾತೆಯನ್ನು ನೋಡೋಕ್ಕೆ ಶುರು ಮಾಡ್ತಾನೋ ಆಂತರಿಕ ಎವ್ರಿಥಿಂಗ್ ಬಿಕಮ್ಸ್ ಕಾಮ್ ಡೌನ್. ಇವಾಗ ದೇವರನ್ನು ಮಾತೆಯ ರೂಪದಿಂದ ನೋಡುವ ವಿಶೇಷ ಒಂದು ಹಾದಿಯನ್ನು ನಮಗೆ ಶ್ರೀರಾಮಕೃಷ್ಣ ಮಾಡಿಕೊಟ್ರು. ಟು ಸೀ ಗಾಡ್ ಆ್ಯಸ್ ಮದರ್, ವರ್ಷಿಪ್ ಆಫ್ ಮದರ್, ಇಟ್ ವಾಸ್ ದೇರ್ ಫ್ರಮ್ ದಿ ಏನ್ಷಿಯಂಟ್ ಟೈಮ್ಸ್.
ಋಷಿಮುನಿಗಳ ಕಾಲದಿಂದ ದುರ್ಗಾ ಸೂಕ್ತ, ದೇವಿ ಸೂಕ್ತ ಎಲ್ಲ ನೋಡಿದ್ರೆ ಜಾತವೇದಸೆ. ಇವಾಗ ಅದರಲ್ಲೆಲ್ಲ ಆ ಜಗನ್ಮಾತೆ ವರ್ಷಿಪ್, ವರ್ಷಿಪ್ ಅಂದರೆ ನಾವು ಮಾಡುವಂಗೆ ಈ ಥರ ಈ ಪೂಜೆಗಳಿರಲಿಲ್ಲ ಆವಾಗ. ತನ್ನ ಸಂಪೂರ್ಣ ಅಸ್ತಿತ್ವವನ್ನು ಆ ಜಗನ್ಮಾತೆಯ ಚರಣದಲ್ಲಿ ಸಮರ್ಪಿಸಿ ಆ ಜಗನ್ಮಾತೆಯ ಜೊತೆಗೆ ಏಕತ್ವವನ್ನು ಹೊಂದುವುದು, ಕಮ್ಯೂನಿಯನ್ ವಿತ್ ಗಾಡ್, ಇಟ್ ಸೆಲ್ಫ್ ಇಸ್ ವರ್ಷಿಪ್. ವರ್ಷಿಪ್, ವರ್ಷಿಪ್ ಅಂದರೆ ಏನು? ಇಟ್ ಇಸ್ ಕನ್ವರ್ಟಿಂಗ್ ದಿ ಕನ್ಸೆಪ್ಷನಲ್ ಗಾಡ್ ಇನ್ ಟು ಎ ಲಿವಿಂಗ್ ರಿಯಾಲಿಟಿ. ನಾವು ಇವಾಗ ಯಾಕೆ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ, ವಿ ಆರ್ ಕನ್ವರ್ಟಿಂಗ್, ವಿ ಹ್ಯಾವ್ ಎ ಕನ್ಸೆಪ್ಷನ್ ಆಫ್ ಗಾಡ್. ಭಗವಂತನ ಬಗ್ಗೆ ಒಂದು ನಮ್ಮಲ್ಲಿ ಮನಸ್ಸಲ್ಲಿ ಒಂದು ಧೋರಣೆ ಇದೆ, ಅದನ್ನು ಸಜೀವವಾಗಿ ಮಾಡೋಕ್ಕೆ, ಟು ಮೇಕ್ ಇಟ್ ಇನ್ ಟು ಎ ಲಿವಿಂಗ್ ರಿಯಾಲಿಟಿ. ಹಾಂ, ವಿಲ್ ಇನ್ವೋಕ್ ದಿ ಮದರ್ ಇನ್ ದಿ ಇಮೇಜ್. ವಿಗ್ರಹದಲ್ಲಿ ಇವಾಗ ಮಾಡಲ್ಲ, ಅಲ್ಲಲ್ಲೇ ಮಾಡಿಕೊಡ್ತೀವಿ. ಬಟ್ ಮೂರು ಜನ ದಿನ ದುರ್ಗಾ ಪೂಜೆ ಏನೇ ನಡೆದ್ರೆ ಅದರಲ್ಲಿ ವಿ ವಿಲ್ ಬಿ ಡೂಯಿಂಗ್, ಆವಾಹನ ಮಾಡಿ ಜಗನ್ಮಾತೆಯನ್ನು. ಸೊ ವಿ ನೀಡ್, ವಿ ಆರ್ ಚಿಲ್ಡ್ರನ್, ವಾಟ್ ಎವರ್ ವಿ ಆರ್, ವಾಟ್ ಎವರ್ ಮೈಟ್ ಬಿ ಏಜ್, ಇರ್ರೆಸ್ಪೆಕ್ಟಿವ್ ಆಫ್ ಏಜ್, ವಿ ಆರ್ ಸ್ಮಾಲ್ ಚಿಲ್ಡ್ರನ್ ಇನ್ ದಿಸ್ ವರ್ಲ್ಡ್. ವೆನ್ ವಿ ಕಂಪೇರ್ ಟು ದಿ ವಾಸ್ಟ್ ಯೂನಿವರ್ಸ್ ಆಫ್ ಅನ್ಇಮ್ಯಾಜಿನಬಲ್ ಡೈಮೆನ್ಷನ್, ವಿ ಆರ್ ನೋಬಡಿ ಇನ್ ದಿಸ್ ವರ್ಲ್ಡ್. ಒಂದು ಹುಳುಗಳ ಥರ ನಾವು ಓಡಾಡ್ತಾ ಇದ್ದೀವಿ ಈ ಜಗತ್ತಿನಲ್ಲಿ. ನಮ್ಮ ಇಹಪರಗಳಿಗೆ ತಾಯಿಯಾಗಿರೋ ಒಂದು ತಾಯಿ ಮತ್ತು ಸದಾ ಸರ್ವದ ನಮ್ಮ ರಕ್ಷಣೆ ಮತ್ತು ಪ್ರಾಪ್ತಿಗಾಗಿ ಸತತವಾಗಿ ನಿರಂತರವಾಗಿ ಕಾರ್ಯಗತವಾದ ಆ ಮಾತೆಯನ್ನು ನಾವು ವರ್ಷಿಪ್ ಮಾಡ್ತಾ ಇದ್ದೀವಿ. ಅದೇ ದುರ್ಗಾ ಪೂಜೆ. ಅದರಲ್ಲಿ ನವದುರ್ಗೆಯರು, ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಗಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ. ಈ ಒಂಬತ್ತು ದುರ್ಗೆಯರು, ದೇ ಆರ್ ಡಿಫರೆಂಟ್ ಆಸ್ಪೆಕ್ಟ್ಸ್ ಆಫ್ ಎ ವುಮನ್. ಪ್ರಥಮಂ ಶೈಲಪುತ್ರಿ ಮಗುವಾಗಿ ಹುಟ್ಟುತ್ತಾಳೆ. ಮಗುವಾಗಿದ್ದಾಗಲೂ ಅವಳು ಪೂಜ್ಯಳು. ದ್ವಿತೀಯಂ ಬ್ರಹ್ಮಚಾರಿಣಿ, ಚಿಕ್ಕ ಬಾಲಿಕೆಯಾಗಿ ಅಲ್ಲಿ ಇಲ್ಲಿ ಓಡಾಡಿ ನದಿದಾಡ್ತಾ ಇದ್ದಾಳೆ ಲಲಿತೆಯಂತೆ. ತೃತೀಯಂ ಚಂದ್ರಘಂಟೇತಿ, ಶಿ ಹ್ಯಾಸ್ ಬಿಕಮ್ ಫಿಸಿಕಲಿ ಆ್ಯಂಡ್ ಮೆಂಟಲಿ ಮೆಚೂರ್ಡ್, ಚಂದ್ರಘಂಟೇತಿ. ಕೂಷ್ಮಾಂಡೇತಿ ಚತುರ್ಥಕಂ, ಶಿ ಹ್ಯಾಸ್ ಬಿಕಮ್ ಪ್ರೆಗ್ನೆಂಟ್, ಹೊಟ್ಟೆಯಲ್ಲಿ ಮಗುವನ್ನು ಧರಿಸಿದಾಳೆ, ಆಗಲೂ ಅವಳು ಪೂಜ್ಯಳು. ಸ್ಕಂದ ಮಾತೇತಿ ಪಂಚಮಂ, ಅವ್ರ ತಾಯಿ ಜನ್ಮ ಕೊಟ್ಬಿಟ್ಟು ತಾಯಿಯಾಗಿದ್ದಾಳೆ. ಷಷ್ಠಂ ಕಾತ್ಯಾಯಿನಿ, ಮನೆಯ ಗೃಹಿಣಿ, ದಿ ಹೆಡ್ ಆಫ್ ದಿ ಫ್ಯಾಮಿಲಿ, ಶಿ ಹ್ಯಾಸ್ ಬಿಕಮ್ ಕಾತ್ಯಾಯಿನಿ ಚ. ಸಪ್ತಮಂ ಕಾಲರಾತ್ರಿಶ್ಚ, ಕಾಲರಾತ್ರಿ ಇಸ್ ಓಲ್ಡ್ ಉಮನ್, 77th ಇಯರ್ 7th ಮಂತ್ 7th ಡೇ ಇಸ್ ಕಾಲ್ಡ್ ಕಾಲರಾತ್ರಿ. ನಮಗೆಲ್ಲ ಬರುತ್ತೆ ಕಾಲರಾತ್ರಿ. ಮೆನಿ ಮೇ ನಾಟ್ ಸಿ. ಸೊ ಆ ಕಾಲರಾತ್ರಿ ಸಹಸ್ರ ಚಂದ್ರ ದರ್ಶನಕ್ಕೆ ಸ್ವಲ್ಪ ಮುಂಚೆ. ಸೊ ಕಾಲರಾತ್ರಿ ಆಗ್ಲೂ ಶಿ ಇಸ್ ವರ್ಷಿಪಬಲ್, ಶಿ ಇಸ್ ಟು ಬಿ ವರ್ಷಿಪ್. ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟ, ಶಿ ಈಸ್ ನೌ ಫಿಲ್ಡ್ ವಿತ್ ನಾಲೆಜ್ ಆಫ್ ದಿ ಹೋಲ್ ಲೈಫ್ ಆ್ಯಂಡ್ ದಿ ಬಿಯಾಂಡ್. ಶಿ ಈಸ್ ಗೋಯಿಂಗ್ ಆನ್ ಗಿವಿಂಗ್ ಲೈಟ್ ಟು ಹೌ ಟು ಲಿವ್, ವಾಟ್ ಟು ಡೂ, ಆಲ್ ದಟ್ ಶಿ ಈಸ್ ಗೋಯಿಂಗ್ ಆನ್ ಗಿವಿಂಗ್. ಶಿ ಶಿ ಹ್ಯಾಸ್ ಬಿಕಮ್ ಗೌರಿ, ಬ್ರೈಟ್ ಒನ್. ದೆನ್ ಸಿದ್ಧಿದಾತ್ರಿ, ನವಮ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಈ ನೌ ಶಿ ಈಸ್ ಡೆಸಿಗ್ನೇಟಿಂಗ್, ಓ ಯು ಬಿ ದಿ ದಿಸ್ ಒನ್, ಯು ಬಿ ದಟ್ ಒನ್. ಶಿ ಈಸ್ ಗಿವಿಂಗ್ ಅವರ್ ಪ್ರಾಪರ್ಟಿ ದಿಸ್ ದ್ಯಾಟ್ ಆ್ಯಂಡ್ ಆಲ್ ವಾಟ್ ಆಲ್ ಶಿ ಹ್ಯಾಡ್. ಪುಣ್ಯಕರ್ಮಗಳನ್ನು ಅರ್ಪಿಸೋದು ಮಕ್ಕಳು ಸಂತಾನದ ಒಳ್ಳೆಯದಕ್ಕಾಗಿ, ಇದನ್ನೆಲ್ಲ ಸಿದ್ಧಿದಾತ್ರಿಯಾಗಿ ಇದ್ದಾಳೆ ಆಗ್ಲೂ. ಸೊ ಎಟ್ ಎನಿ ಟೈಮ್ ವುಮನ್ ಈಸ್ ಟು ಬಿ ವರ್ಷಿಪ್ಡ್. ವೇರ್ ಎವರ್ ಯು ಸಿ ಎ ಫೆಮಿನೈನ್, ರಿಮೆಂಬರ್ ಇಟ್ ಈಸ್ ಎನ್ ಆಸ್ಪೆಕ್ಟ್ ಆಫ್ ಡಿವೈನ್ ಮದರ್, ಬಿಕಾಸ್ ನೇಚರ್ ಈಸ್ ದ್ಯಾಟ್. ಸೊ ದಿ ವರ್ಷಿಪ್ ಆಫ್ ಗಾಡ್ ಆ್ಯಸ್ ಡಿವೈನ್ ಮದರ್
ಈಸ್ ಫಾರ್ ಒನ್ಸ್ ಓನ್ ಪ್ರೊಟೆಕ್ಷನ್ ಆ್ಯಂಡ್ ಒನ್ಸ್ ಓನ್ ಎವಲ್ಯೂಷನ್ ಆ್ಯಂಡ್ ಒನ್ಸ್ ಓನ್ ಸೇಫ್ ಲಿವಿಂಗ್ ಜಾಯ್ಫುಲ್ ಲಿವಿಂಗ್ ಇನ್ ದಿಸ್ ವರ್ಲ್ಡ್. ಇನ್ನೊಂದು ಆಸ್ಪೆಕ್ಟು ಟು ಸೀ ಡಿವೈನ್ ಮದರ್ ಇನ್ ಆಲ್ ವಿಮೆನ್ ಈಸ್ ಟು ಅಟೈನ್ ಆಬ್ಸಲ್ಯೂಟ್ ಪೀಸ್ ವಿತಿನ್ ಆ್ಯಂಡ್ ಟು ಗಿವ್ ಪೀಸ್ ಟು ದಿಸ್ ವರ್ಲ್ಡ್. ಒಂದು ಸ್ತ್ರೀಯನ್ನು ರಾಮಕೃಷ್ಣ ಹೇಳ್ತಾರೆ, ಒಂದು ಸ್ತ್ರೀಯನ್ನು ಜಗನ್ಮಾತೆಯನ್ನು ನೋಡಿದ್ರೆ ಶಿ ಕ್ಯಾನ್ ನೆವರ್ ಇಂಟ್ರಿಫಿಯರ್ ಇನ್ ಯುವರ್ ಲೈಫ್ ಆರ್ ಹಾರ್ಮ್ ಯು ಇನ್ ಎನಿ ವೇ, ಶಿ ವಿಲ್ ಬಿ ದಟ್ ಫಾರ್ ಯು. ಅದೇ ತಾಯಿಯಾಗಿ ಅದು ಸಂರಕ್ಷಿಸ್ತಾ ಇರ್ತಾಳೆ. ಸೊ ದಟ್ ಆಸ್ಪೆಕ್ಟ್ ಆಫ್ ದಿಸ್ ಒನ್ ಫಾರ್ ಇಂಟರ್ನಲ್ ಪೀಸ್, ಫಸ್ಟ್ ಥಿಂಗ್ ವಿ ವಾಂಟ್ ಇಸ್ ಪೀಸ್. ಇಲ್ಲದೆ ಸಾಧನೆ ಮಾಡೋಕ್ಕಾಗಲ್ಲ, ಶಾಂತಿ ಇಲ್ಲದೆ ಸಾಧನೆ ಕೂಡ ಆಗಲ್ಲ. ಸೊ ದಿಸ್ ಈಸ್ ದಿ ದುರ್ಗಾ ಪೂಜಾ ದಟ್ ವಿ ಅಬ್ಸರ್ವ್. ಶಾರದಾ ದೇವಿಗೆ ಒಂದು ಸರ್ತಿ ಯಾರೋ ಒಂದು ಸ್ಕರ್ಟ್ ತೊಗೊಂಬಂದಿದ್ರಂತೆ. ಅಮ್ಮ ನೀನು ಹಾಕ್ಕೊಳ್ಳೇಬೇಕು ಅಂತ. ಆ ಮಗು ತೊಗೊಂಬಂದಿದ್ದಕ್ಕೆ ಪ್ರೀತಿಯಿಂದ ಒಂದು ಎರಡು ನಿಮಿಷ ಹಾಕ್ಕೊಂಡು ಮತ್ತೆ ತೆಗೆದಿಟ್ಟು ಮತ್ತೆ ಸೀರೆ ಉಟ್ಕೊಂಡ್ರಂತೆ. ನಿನ್ನ ಇಚ್ಛೆ ಪೂರ್ಣೆ ಮಾಡೋಕ್ಕೆ ಇದೊಂದು ಹಾಕ್ಕೊಂಡಿದ್ದೆ ಎರಡು ನಿಮಿಷಕ್ಕೆ. ಇದು ನಮ್ಮ ಸಂಸ್ಕೃತಿಯೂ ಅಲ್ಲ, ನಮಗೆ ಹೊಂದ್ಕೊಳ್ಳೋದು ಇಲ್ಲ ಅಂತ. ಆ ಹತ್ರ ಇದು ಮೈಕು, ನಿಮ್ಮ ತೃಪ್ತಿಗಾಗಿ ಒಂದು ಮೈಕು. ಮೈಕಾಸುರ ಅಂತಾರೆ ಇದಕ್ಕೆ. ಕೂಗತ್ತದು, ನಾವು ನಿಧಾನಕ್ಕೆ ಮಾತಾಡಿದ್ರು ಅನ್ನೋದು ಕೂಗತ್ತೆ. ಎನಿವೇ, ತಮಸ್ ಅಂತಂದರೆ ವಿ ಡೋಂಟ್ ನೋ ವಾಟ್ ಈಸ್ ಗಾಡ್. ಭಗವಂತ ಅಂದರೆ ನಮಗೇನು ಗೊತ್ತಿಲ್ಲ. ಕುರುಡನ ಲೈಟ್ ಅಂದಂಗೆ ನಮಗೆ ಭಗವಂತ ಈಗಲೂ. ಎಷ್ಟೇ ಶಾಸ್ತ್ರ ಓದಲಿ, ಎಷ್ಟೇ ಭಕ್ತಿ ಭಜನೆ ಮಾಡಲಿ, ಆಧ್ಯಾತ್ಮಿಕ ಜಾಗ್ರತೆಯಾಗೋವರೆಗೂ ಅವನಿಗೆ ಭಗವಂತ ಅಂದರೆ ಏನು ಅಂತ ಗೊತ್ತಿರಲ್ಲ. ಕುರುಡನ ಥರನೇ, ಕುರುಡನಿಗೆ ಬೆಳಕಂದರೆ ಏನೋ ಒಂದು ಭಾವನೆ ಇರಬಹುದು, ಕತ್ಲು ಬಿಟ್ಟಿನ್ನೇ ಬೇರೆ ನೋಡೇ ಇಲ್ಲ ಅವನು ಜೀವನವಿಡೀ. ಕತ್ಲಂತ ಗೊತ್ತಾಗಬೇಕಾದ್ರೆ ನಾನು ಕತ್ಲಲ್ಲಿದ್ದೀನಿ ಗೊತ್ತಾಗಬೇಕಾದ್ರೆ ಬೆಳಕಿರಬೇಕಿತ್ತು, ಬೆಳಕಿದ್ದರೆ ಅವನು ಕತ್ಲಂತ ಗೊತ್ತಾಗ್ತಿತ್ತು. ಬೆಳಕಿಲ್ಲದೇ ಇರೋದ್ರಿಂದ ಕತ್ಲಂತ ಗೊತ್ತಾಗ್ತಾ ಇಲ್ಲ. ಅದೇ ಅವಸ್ಥೆ ನಮ್ಮದು. ಈ ಜಗತ್ತನ್ನು ನಿತ್ಯ ಶಾಶ್ವತವಾಗಂತ ಅಂದ್ಕೊಡ್ತಾ ಇದ್ದೀವಿ. ಇದಕ್ಕೆ ಮೋಹರಾತ್ರಿ ಅಂತಾರೆ. ಕಾಲರಾತ್ರಿ, ಮಹಾರಾತ್ರಿ ಮತ್ತು ಮೋಹರಾತ್ರಿ. ಐ ಡೋಂಟ್ ನೋ ಹೂ ಆಮ್ ಐ. ಎಚ್ಚರ ಆಗೋರಿಗೂ ಶರೀರ ಬಿಟ್ಟಿರ್ತೀನಿ, ಶರೀರ ಬಿಟ್ಟು ನಿದ್ದೆ ಮಾಡಿಬಿಡ್ತೀನಿ. ಎಚ್ಚರ ಆಗ್ಬೇಕಾದ್ರೆ ಕರೆಕ್ಟಾಗಿ ಫಸ್ಟ್ ಅಹಂಕಾರ ಬರುತ್ತೆ, ಬುದ್ಧಿ ಬರುತ್ತೆ, ಮನಸ್ಸು ಬರುತ್ತೆ, ಇಂದ್ರಿಯಗಳು ಬರುತ್ತೆ, ಶರೀರ ಬರ್ತಾ ಕರೆಕ್ಟಾಗಿ ಶರೀರಕ್ಕೆ ನಾನು ಅಂತೀನಿ. ಮತ್ತೆ ಮಲ್ಬೇಕಾದ್ರೆ ಶರೀರ ಬಿಟ್ಟು ಹೊರಟೋಗ್ತೀನಿ. ಶರೀರಕ್ಕೂ ನನಗೂ ಸಂಬಂಧನೇ ಇಲ್ಲ. ಆದ್ರೂ ಸ್ವಪ್ನದಲ್ಲಿ ಸ್ವಪ್ನ ಶರೀರ ಜೊತೆಗೆ ಒಂದಾಗಿ ನಾನು ಅಂದ್ಕೋತೀನಿ. ಎಂಥ ಒಂದು ಘೋರ ಅಂಧಕಾರ ನೋಡಿ. ಶರೀರಕ್ಕೆ ನಾನು ಅನ್ನೋದು ನಾನು ಯಾರು ಅಂತ ಗೊತ್ತಿಲ್ಲದೆ ಇರೋದ್ರಿಂದ, ಸ್ವಪ್ನದಲ್ಲಿ ಸ್ವಪ್ನ ಶರೀರಕ್ಕೆ ನಾನು ಅಂತ ಅಂದ್ಕೊಳ್ಳೋದು ನಾನು ಯಾರು ಅಂತ ನಿಜವಾಗ್ಲು ಗೊತ್ತಿಲ್ಲದೆ ಇರೋದ್ರಿಂದ. ಗೊತ್ತಿದ್ದಿದ್ದರೆ ಇದೊಂದು ಆಟ. ನಾನು ಯಾರು ಅಂತ ಗೊತ್ತಿದ್ದರೆ ಶರೀರದಲ್ಲಿ ಹೇಳ್ತಾ ಇದ್ದೀನಿ, ಶರೀರದಲ್ಲಿ ಮರಳ್ತಾ ಇದ್ದೀನಿ, ಸ್ವಪ್ನದಲ್ಲಿ ಹೋಗ್ಬಿಟ್ಟು ಸ್ವಪ್ನ ಶರೀರ ಜೊತೆಗೆ ಒಂದಾಗ್ತಾ ಇದ್ದೀನಿ. ಇಫ್ ಐ ಬಿಕಮ್ ವಿಟ್ನೆಸ್ ಆಫ್ ದಿ ತ್ರೀ ಸ್ಟೇಟ್ಸ್ ಜಾಗ್ರ ಸ್ವಪ್ನ ಸುಷುಪ್ತಿ, ವಾಟ್ ವುಡ್ ಬಿ ದಿ ಜಾಯ್ ಹಿ ವುಡ್ ಎಂಜಾಯ್. ಇದೆಲ್ಲ ಒಂದು ಆಟದ ಥರ, ಭಗವಂತನ ಲೀಲೆ ಈ ಜಗತ್ತು ಅಂತ ಗೊತ್ತಾಗೋದು ಆವಾಗ. ಫಸ್ಟ್ ಹಾಡಿ ಇವತ್ತು ಏನದು, ಎಲ್ಲ ಲೀಲೆಯಮ್ಮ, ಎಲ್ಲ ನಿನ್ನ ಲೀಲೆ ತಾಯಿ. ಯಾರೋ ಸತ್ಯವನ್ನು ಕಂಡವರು ಹೇಳಿದ್ದಾರೆ ಎಲ್ಲವೂ ನಿನ್ನ ಲೀಲೆ ಅಂತ. ಯಾವಾಗ ಗೊತ್ತಾಗತ್ತೆ ನಮಗೆ, ಆಧ್ಯಾತ್ಮಿಕ ಜಾಗೃತಿ ಆಗೋವರೆಗೂ ಭಗವಂತನ ವಿಷಯವಾಗಿ ಏನೂ ಗೊತ್ತಾಗಲ್ಲ. ಕುರುಡ್ರ ಥರನೇ ಲೈಟು, ಗ್ರೀನು, ಯೆಲ್ಲೋ ಎಲ್ಲ ಮಾತಾಡ್ತೀವಿ, ಮಾತಾಡ್ತಾರೆ ಕುರುಡ್ರು. ಕಲರ್ ವಿಷಯವಾಗಿ ಅದು ಇದು ಎಲ್ಲ ಮಾತಾಡ್ತಾರೆ. ಅದು ಲೈಟ್ ಅಂದರೆ ಏನು ಗೊತ್ತಿಲ್ಲ, ನೋಡೋದಂದರೆ ಏನು ಗೊತ್ತಿಲ್ಲ, ಅಂದರೆ ಸಮಾಧಿ ಅವಸ್ಥೆ ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ, ಕತ್ಲಲ್ಲಿದ್ದೀವಿ ಅಂತಲೂ ಗೊತ್ತಿಲ್ಲ.
ಇದೇ ಸತ್ಯ, ಇದೇ ನಿಜ ಅಂದ್ಕೊಂಡಿರ್ತೀವಿ. ಸೊ ನಾನೇನು ಯಾರು ಅಂತ ಗೊತ್ತಿಲ್ಲದೆ ಇರೋದು ಕಾಲರಾತ್ರಿ. ಭಗವಂತ ಏನು ಅಂತ ಗೊತ್ತಿಲ್ಲದೆ ಇರೋದ್ರು ನಮಗೆ ಮಹಾರಾತ್ರಿ. ಈ ಎರಡು ರಾತ್ರಿಗ ಇಂದಾಗಿ ನಾವು ಏನು ಮಾಡ್ತೀವಂದರೆ ಈ ಜಗತ್ತೇ ನಿಜ, ಈ ಜಗತ್ತೇ ಸತ್ಯ ಅಂದ್ಕೊಂಬಿಡ್ತೀವಿ. ಅದು ಮೋಹರಾತ್ರಿ. ಸತ್ಯವಲ್ಲದ್ದನ್ನು ಸತ್ಯ ಅನ್ನೋದು, ನಾನು ಶರೀರವಲ್ಲ, ನಾನು ಶರೀರ ಅನ್ನೋದು, ನಂದಿದೆಲ್ಲ ಅಂತ ಹೇಳೋದು ಎಲ್ಲಿ? ಯಾವಾಗವರೆಗೂ? ಮಲಗೋವರೆಗೂ. ಮಲಗಿದ ತಕ್ಷಣ ಯಾರೂ ಇಲ್ಲ ನನಗೆ, ಹೆಂಡತಿ ಮಕ್ಕಳು ಗಂಡ ಅಪ್ಪ ಅಮ್ಮ ಯಾರೂ ಇಲ್ಲ. ಅಲ್ಲಿವರೆಗೂ ಸಂಬಂಧ, ಎಚ್ಚರ ಇರೋವರೆಗೂ ಸಂಬಂಧ. ಮಲಗಿದ ತಕ್ಷಣ ನಾನೊಬ್ಬನೇ, ಶರೀರ ಬಿಟ್ಟು ಹೋದ್ಮೇಲೆ ನಾನೊಬ್ಬನೇ, ಮತ್ತೆ ಶರೀರ ಧಾರಣೆ ಮಾಡೋದು, ಮತ್ತೆ ಅಲ್ಲಿ ಮತ್ತೆ ಏನು ದಾಟ ಜೋಡಿಸ್ಕೊಡ್ತೀನಿ. ಸೊ ಈ ಕಾಲರಾತ್ರಿ, ಮಹಾರಾತ್ರಿ, ಮೋಹರಾತ್ರಿ, ಈ ಕತ್ತಲಲ್ಲಿ ನಾವು ಓಡಾಡ್ತಾ ಇದ್ದೀವಿ. ಕಾಮ ಕ್ರೋಧಾದಿಗಳು ಎಲ್ಲವೂ, ಸುಖ ದುಃಖಗಳನ್ನು ಅನುಭವಿಸೋದು ಎಲ್ಲ ತಮಸ್ಸಿನ ಬೆಳಕು, ತಮಸ್ಸಿನ ಬೆಳಕು, ಕತ್ತಲೆಯ ಬೆಳಕು. ಇವಾಗ ಈ ಇದರಿಂದ ಹೊರಗಡೆ ಬರಬೇಕಾದ್ರೆ ನಮಗೆ ಭಯಂಕರ ಪವರ್ಫುಲ್ ಶಕ್ತಿ ಬೇಕು. ಅದಕ್ಕೆ ಪ್ರಥಮವಾಗಿ ದುರ್ಗಾಸಪ್ತಿಯಲ್ಲಿ, ಸಪ್ತಶತಿಯಲ್ಲಿ ಮೂರು ಚರಿತ್ರೆಗಳಿವೆ. ಪ್ರಥಮ ಚರಿತ್ರ, ಮಧ್ಯಮ ಚರಿತ್ರ, ಉತ್ತಮ ಚರಿತ್ರ. ಪ್ರಥಮ ಚರಿತ್ರದಲ್ಲಿ ಮಹಾಕಾಲಿಯನ್ನು ವರ್ಷಿಪ್ ಮಾಡ್ತೀವಿ. ಮಹಾಕಾಲಿ ತಮೋಗುಣದ ದೇವತೆ, ತಮೋಗುಣವನ್ನು ನಾಶ ಮಾಡಿ ನಮಗೆ ಅದರಿಂದ ಬಿಡಿಸ್ತಾಳೆ. ಭಜನಾನಂದರು ಭಗವತ್ ಪ್ರಾಪ್ತಿ ಮಾಡಿದ ಒಬ್ಬ ಸನ್ಯಾಸಿಗಳು, ನಮ್ಮ ಮಠದ ಸನ್ಯಾಸಿಗಳು. ಯತೀಶ್ವಾನಂದರು ಮೆಡಿಟೇಷನ್ ಆ್ಯಂಡ್ ಸ್ಪಿರಿಚುವಲ್ ಲೈಫ್ ಅಂತ ಪುಸ್ತಕ ಇದೆ, ಅದನ್ನು ಬರೆದ ಅವರ ಶಿಷ್ಯರು. ಸೊ ಭಜನಾನಂದರು ನಮಗೆ, ನಾವು ಜಾಯ್ನ್ ಆಗ ಹೇಳಿದಾಗ ಜಾಯ್ನ್ ಆದಾಗ 1977 ನಾನು ಜಾಯ್ನ್ ಆಗಿದ್ದು, ಆವಾಗ ಹೇಳ್ತಿದ್ರು 8 ಗಂಟೆ ಕಣ್ಣು ಬಿಟ್ಟು ಶ್ರೀರಾಮಕೃಷ್ಣರ ಫೋಟೋವನ್ನು ನೋಡಿ ಪ್ರಾರ್ಥನೆ ಮಾಡಬೇಕು ಅಂತ. ಡೈಲಿ 15 ನಿಮಿಷ ಧ್ಯಾನ ಮಾಡು, 1/2 ಗಂಟೆ ಜಪ ಮಾಡು ಸಾಕು, 8 ಗಂಟೆ ಪ್ರಾರ್ಥನೆ ಮಾಡು ಅಂತ ಕಣ್ಬಿಟ್ಟು. ಇಲ್ಲದೆ ಇದ್ದರೆ ತಮಸ್ಸಿಂದ ಹೊರಗಡೆ ಬರೋಕ್ಕಾಗಲ್ಲ, ಪ್ರಾರ್ಥನೆ ಇಲ್ಲದೆ. ಆಮೇಲೆ ಮನಸ್ಸು ಕೂತ್ಕಡೆ ಜಪ ಮಾಡೋಕ್ಕೆ ಹೋದರೆ ಕೂತ್ಕಡೆ ನಿದ್ದೆ ಬರ್ತಾ ಇರುತ್ತೆ, ಎಲ್ಲೋ ಮನಸ್ಸು ಎಲ್ಲೋ ಓಡಾಡ್ತಾ ಇರುತ್ತೆ. ಧ್ಯಾನ ಮಾಡೋಕ್ಕೆ ಹೋದರೆ ಮತ್ತೆ ಎಚ್ಚರ ಆದಾಗ ಎಲ್ಲಿದ್ದು ನಿಂತು ಹುಡುಕ್ಬೇಕಾಗತ್ತೆ ಅಂತ ಘೋರ ನಿದ್ದೆ. ಕೂತ್ಕೊಂಡಿದ್ದ ತಕ್ಷಣ ನಿದ್ದೆ ಬರುತ್ತೆ. ಕೀರ್ತನಿ ಬಸತ ನಿದ್ರಾಲಾಗವೀಲಿ, ಮನ ಮಾಜಿ ಗುಂತಲೇ ವಿಷಯ ಸುಖ. ಸೊ ಇದು ನಮ್ಮ ಸ್ವಭಾವ. ಅದರಿಂದ ಹೊರಗಡೆ ಬರೋದು ಹೇಗೆ? ಆ ಕಾಳಿಯನ್ನು, ಆ ಭಜನಾನಂದ ಹೇಳ್ತಿದ್ರು, ಮೇಕ್ ಕಾಳಿ ಡ್ಯಾನ್ಸ್ ಇನ್ ಯುವರ್ ಹಾರ್ಟ್. ಅದೆಲ್ಲ ಒಳಗಡೆ ಇರೋ ಕೊಳೆ, ರಾಗದ್ವೇಷಗಳು, ಕಾಮಕ್ರೋಧಗಳೆಲ್ಲ ನಾಶ ಮಾಡಿಬಿಡಲಿ. ಆಮೇಲೆ ಅಲ್ಲಿ ಭಗವಂತನ ಸೌಮ್ಯ ರೂಪದ ತಾಯಿ ಪ್ರಕರ್ಷಣವಾಗ್ತಾಳೆ ಅಂತ. ಆದರೆ ಮನಸ್ಸಿನಲ್ಲಿ ಶಾರದಾ ದೇವಿನ ಇಟ್ಕೊ, ಯಾಕಂದರೆ ಈ ಮನಸ್ಸು ತಗೊಂಡು ಜಗತ್ತಲ್ಲಿ ಓಡಾಡಬೇಕು. ಕಾಳಿಯನ್ನು ಹೃದಯದಲ್ಲಿ ಕೂಡಿಸ್ಕೊ, ಒಳಗಡೆ ಯುದ್ಧ ನಡೀತಾ ಇರಲಿ. ಒಂದೇ ಯು ವಿಲ್ ಕಮ್ ಔಟ್ ವಿಕ್ಟೋರಿಯಸ್ಲಿ. ನೀನೆಲ್ಲ ರಾಕ್ಷಸನ ಜಯಿಸಿ ಒಂದು ದಿವಸ ಹೊರಗಡೆ ಬರ್ತೀಯ. ಮನಸ್ಸಿನಲ್ಲಿ ಜಗತ್ತಲ್ಲಿ ಕೆಲಸ ಮಾಡಬೇಕು, 4 ಜನರ ಜೊತೆಗೆ ಇರಬೇಕು. ಪ್ರೀತಿ ವಿಶ್ವಾಸ ಪ್ರೇಮ ಇಲ್ಲದೆ ಇದ್ರೆ ಏನು ಜೀವನ ಮಾಡ್ತೀಯ ನೀನು? ಸೊ ಶಾರದಾದೇವಿಯನ್ನು ಮನಸ್ಸಲ್ಲಿಟ್ಕೊ, ಹೃದಯದಲ್ಲಿ ಕಾಳಿ ನರ್ತಿಸ್ತಾ ಇರಲಿ ಅಂತ. ಆಮೇಲೆ ಇದು ಬ್ರಹ್ಮಚರ್ಯದ ಪೀರಿಯಡಲ್ಲಿ ಸನ್ಯಾಸದವರೆಗೂ ಹೋಗ್ತಾ ಇರತ್ತೆ. 9 ವರ್ಷದ ಕಾಲ ತಾಯಿ ಮಗುಗೆ ಜನ್ಮ ಬಿಟ್ಟಂತೆ ಹೊಟ್ಟೆಯಲ್ಲಿ ಮಗುವನ್ನು ಇಟ್ಕೊಂಡು ಬ್ರಹ್ಮಚಾರಿ 9 ವರ್ಷದಲ್ಲಿ, ಅದು 9 ತಿಂಗಳು, ಇದು 9 ವರ್ಷ, 9 ವರ್ಷ ಆದಮೇಲೆ ಸನ್ಯಾಸ. ಆಮೇಲೆ ವಿರಜ,
ಈ ಬ್ರಹ್ಮಚರ್ಯ ಟೈಮು ವಿತಮ ತಮಸ್ಸಿಂದ ಹೊರಗಡೆ ಬರೋದು 9 ವರ್ಷ. ಆಮೇಲೆ ಅವನಿಗೆ ರಜಸ್ಸಿಂದ ಹೊರಗಡೆ ಬರಬೇಕು. ಆವಾಗ ನನಗೆ ಅದು ಬೇಕು, ಇದು ಬೇಕು, ಅದು ಬೇಕು, ನನಗೆ ಕಾರ್ ಬೇಕು, ನನಗೆ ಫ್ರಿಜ್ ಬೇಕು, ಏನೇನೆಲ್ಲ ಆಸೆಗಳು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಈ ಆಸೆಗಳು. ಮುಂಚೆ ಆ್ಯಕ್ಟಿವಿಟಿನೇ ಇಲ್ಲ, ಏನಿದ್ರೆ ಅದನ್ನು ತಿನ್ಕೊಂಡು ಬಿದ್ದಿರ್ತೀನಿ ಅನಿಸ್ತಾ ಇರುತ್ತೆ. ಆಮೇಲೆ ಅದು ಬೇಕು, ರಜಸ್ ಬರ್ತಾ ಇದೆ. ತಮಸ್ಸನ್ನು ಅಭಿಭೂಯ ರಜೋ ಉದ್ಭವತಿ, ತಮಸ್ಸನ್ನು ಒತ್ತಿ ಹಾಕಿ ಆ ರಜಸ್ ಮೇಲೆ ಬರುತ್ತೆ. ಆ ರಜಸ್ಸು ನಮಗೆ ಇನ್ನೊಂದು ಅಂಧಕಾರದಲ್ಲಿ ಕರ್ಕೊಂಡು ಹೋಗುತ್ತೆ. ಇದೆಲ್ಲ 2 ದಿನದ್ದು ಆಟ, ನಾನು ಬೇರೆದು ಹೈಯರ್ ಪ್ರಾಪ್ತಿ ಮಾಡೋದಿದೆ, ಇದನ್ನು ಪಾರ್ ಮಾಡ್ಕೊಂಡು ಹೋಗೋದೇ ಅಂತ ಮರೆತುಬಿಡ್ತೀವಿ, ಎಲ್ಲ ಒಟ್ಟು ಮಾಡಿಟ್ಬಿಟ್ಟು ಒಟ್ಟು ಹೋಗ್ತೀವಿ. ಸೊ ಅದು ಮಹಾಲಕ್ಷ್ಮಿ ವರ್ಷಿಪ್ ಸೆಕೆಂಡು, ಮಹಾಕಾಲಿ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಎಲ್ಲ ಥರದ ಅನುಕೂಲತೆಗೆ ಶ್ರೀ ಅಂತೀವಿ. ಶ್ರೀ ಅಂತಂದರೆ ಎಲ್ಲ ಥರದ ಅನುಕೂಲಗಳು, ಧನ ಮಾತ್ರವಲ್ಲ. ದುರ್ಯೋಧನ ಹತ್ರ ಶ್ರೀ ಇಲ್ಲದ ಧನವಿತ್ತು, ಅದಕ್ಕೆ ಕೃಷ್ಣ ಅವನ ಹತ್ರ ಹೋಗಲ್ಲ. ವಿದುರನ ಮನೆಗೆ ಹೋಗ್ತಾರೆ, ಮಿದುನ ಹತ್ರ ಏನೂ ಇಲ್ಲ, ರಾಜ್ಯದಿಂದ ಹಣ ತಗೋತಿರ್ಲಿಲ್ಲ ಅವನು, ಅವನೇ ಉತ್ತು ಬಿತ್ತು ಬೆಳೆಸಿ ತಿಂತಿದ್ದ ಪಾಪ. ಆದ್ದರಿಂದ ದಾರಿದ್ರ್ಯ ಬಿಟ್ಟಿರಲಿಲ್ಲ ಅವನಿಗೆ. ಬಟ್ ಧನವಿಲ್ಲದ ಶ್ರೀ ನಲಿತಾ ಇದ್ದಾಳೆ ಮನೆಯಲ್ಲಿ, ಅಲ್ಲಿಗೆ ಅದಕ್ಕೆ ಹೋಗ್ತಾರೆ. ಶ್ರೀ ಅಂತಂದರೆ ಯಾರ ಮನೆಯಲ್ಲಿ ಶಾಂತತೆ ಇದೆಯೋ, ಪ್ರೀತಿ ಇದೆಯೋ, ವಾತ್ಸಲ್ಯವಿದೆಯೋ, ಇದೆಲ್ಲ ಸದ್ಗುಣಗಳು ನಲಿದಾಡ್ತಾ ಇವೆಯೋ ಆ ಮನೆಯಲ್ಲಿ ಶ್ರೀ ನಲಿದ. ಧನವಿರಬೇಕಂತಾನೇ ಇಲ್ಲ, ಧನ ಬೇಕಾಗೇ ಇಲ್ಲ ಆ್ಯಕ್ಚುಲಿ, ಶಾಂತಿ ಇದ್ದರೆ ಮನಸ್ಸಿಗೆ. ಸೊ ಶಾಂತಿ ಯಾವ ರೀತಿಯಲ್ಲೂ ಸಿಗದಿದ್ದಂಗೆ ಟಿ ವಿ ಬಂದಿದೆ ಇವಾಗ. ಸ್ವಲ್ಪ ಏನೇ ಶಾಂತಿ ಸಿಗತ್ತೇನೋ ಮನುಷ್ಯನಿಗೆ ಅಂತ ಹೆದರಿಕೆಯಿಂದ ಮಹಾಮಾಯಿ ಟಿ ವಿ, ಮೊಬೈಲು, ವಾಟ್ಸ್ಯಾಪು ಎಲ್ಲ ಶುರು ಮಾಡಿದ್ದಾಳೆ. ಆಮೇಲೆ ಈ ಮಹಾಲಕ್ಷ್ಮಿಯ ಪೂಜೆ ನಮಗೆ ಆಂತರಿಕ ಇಂಟರ್ನಲ್ ಸೆಕ್ಯೂರಿಟಿ, ಹೊರಗಡೆ ಸೆಕ್ಯೂರಿಟಿ ಇದೆ ನಮಗೆ, ಹಣವಿದೆ, ಜನವಿದೆ, ಯೌವನ ಶಕ್ತಿ ಇದೆ ಇನ್ನೂ ಶರೀರದಲ್ಲಿ, ಕಿಡ್ನಿ ಫೇಲ್ ಆಗೋರಿಗೂ ಏನು ಚಿಂತೆ ಇಲ್ಲ, ಆವಾಗ ಗೊತ್ತಾಗತ್ತೆ ಯಾವುದು ಕೆಲಸಕ್ಕೆ ಬರಲ್ಲ ಅಂತ. ಸೊ ಎಲ್ಲ ಎಕ್ಸ್ಟರ್ನಲ್ ಸೆಕ್ಯೂರಿಟಿ ವಿ ಹ್ಯಾವ್, ವಿ ಡೋಂಟ್ ಹ್ಯಾವ್ ಇಂಟರ್ನಲ್ ಸೆಕ್ಯೂರಿಟಿ. ಕಾಯಿಲೆ ಬಿದ್ದಾಗ ಗೊತ್ತಾಗತ್ತೆ, ನೀರು ಕೊಡೋರು ಇಲ್ಲದೆ ಇರಬೇಕಾದ್ರೆ ಗೊತ್ತಾಗತ್ತೆ. ಇಂಟರ್ನಲ್ ಸೆಕ್ಯೂರಿಟಿ ಇದ್ದರೆ ಅವನಿಗೇನು ಭಯ ಇಲ್ಲ, ನಿರ್ಭಯನಾಗ್ತಾನೆ. ಸೊ ಈ ನಮ್ಮ ಜೀವನದಲ್ಲಿ ಲಕ್ಷ್ಮೀ, ಮಹಾಲಕ್ಷ್ಮಿ ಪೂಜೆಯಿಂದ, ಮಹಾಲಕ್ಷ್ಮಿ ಅಂತಂದರೆ ದುಡ್ಡು ಬಂದ್ಬಿಡುತ್ತೆ, 2 ಪಾಕೆಟಲ್ಲೂ ತುಂಬ ಇರುತ್ತೆ, ಬ್ಯಾಗಲ್ಲೂ ತುಂಬಿಕೊಂಡು ಓಡಾಡ್ತಿರ್ತೀನಿ. ಚೆನ್ನೈ ಮಠದಲ್ಲಿ ಇರಬೇಕಾದ್ರೆ ಒಬ್ಬರು ಬರ್ತಿದ್ದರು, ಡೈಮಂಡ್ ಮರ್ಚೆಂಟು, ಅವ್ರು ಬರ್ತಾ ಅವ್ರ ಬ್ಯಾಗಲ್ಲಿ 2 ಕೋಟಿ ರೂಪಾಯಿ ಇರೋದು. ಆಮೇಲೆ ಇಷ್ಟಿಷ್ಟು ದೊಡ್ಡದು 3 ಮೂರ್ತಿಗಳು, ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಸರಸ್ವತಿ, ಮಹಾಕಾಳಿದು. ಆಮೇಲೆ ಅದನ್ನು ಕರಗಿಸಿ ರಾಮಕೃಷ್ಣ ಶಾರದಾದೇವಿ ವಿವೇಕಾನಂದರದು ಮೂರ್ತಿ ಮಾಡಿಸ್ಕೊಂಡ್ರು. ಅವರು ಮಠದಲ್ಲಿ ಬಂದು ಸ್ಟೇ ಮಾಡ್ತಿದ್ರು, ಮದುವೆ ಮಾಡ್ಕೊಂಡಿರಲಿಲ್ಲ. ಅವ್ರಿಗೆ ಭಾಳ ಆಸೆ ಇತ್ತು ಅಂತ ಏನಂತಂದರೆ, ನಮ್ಮ ಭಾರತದ ಪ್ರಧಾನ ಗಾಯಕಿ ಲತಾ ಮಂಗೇಶ್ಕರ್ಗೆ ಮದುವೆ ಮಾಡ್ಕೋಬೇಕು ಅಂತ ಅದೊಂದು ಹುಚ್ಚಿತ್ತು. ಅದರಿಂದ ಮದುವೆ ಮಾಡ್ಕೊಳ್ಳಿಲ್ಲ ಅವರು. ಒಂದು ಫಿಲಮ್ ತೆಗೆದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅವ್ರು ಕಾಂಟ್ಯಾಕ್ಟ್ ಮಾಡೋಕ್ಕೆ, ಬಟ್ ಹಣೆ ಬರದಲ್ಲಿರಲಿಲ್ಲ. ಕೊನೆಯಲ್ಲಿ ಅವ್ರು ಎಲ್ಲೋ ರಸ್ತೆಯಲ್ಲಿ ರಿಕ್ಷಾನಲ್ಲಿ ಹೋಗ್ಬೇಕಾ ಸತ್ರು, ಈ ಓಲ್ಡ್ ಏಜಲ್ಲಿ. ಫೋನು ನಮಗೆ ಆಶ್ರಮಕ್ಕೆ ಬಂತು, ಅವ್ರಿಗೆ ಯಾರೂ ಇಲ್ಲ. ಅವ್ರ ಅಡ್ರೆಸ್ಸು ಇಟ್ಕೊಂಡಿದ್ದು ಆಶ್ರಮದೊಂದೇ. ಆಮೇಲೆ ಅವ್ರಿಗೆ ಹಾಸ್ಪಿಟ್ಲಿಗೆ ಯಾರೋ ಅಡ್ಮಿಟ್ ಮಾಡಿದರು, ಅವರೆಲ್ಲ ಆ ದುಡ್ಡು, ಆ ಚಿನ್ನದ
ಮೂರು ಸೇರ್ತಾರೆ, ಒಂದು ಇಟ್ಟಿಗೆ ಆಗ್ಬೋದು. ಮೂರು ವಿಗ್ರಹಗಳು, ಅವನ ಹತ್ರ ಇರೋ ಡೈಮಂಡ್ಸು, ಅದು ಇದೆಲ್ಲ ಯಾರೋ ಎತ್ಕೊಂಡ್ರು. ಪ್ಲಸ್ ಅವ್ರದ್ದು ಪ್ರಾಪರ್ಟಿ ಅದು ಇದು ಏನೇನೋ ಇತ್ತು, ದಟ್ ಈಸ್ ಸೆಕೆಂಡ್ರಿ. ಬಟ್ ಆ ಮಹಾಲಕ್ಷ್ಮಿಯ ಎಲ್ಲ ಇತ್ತು, ಬಟ್ ಮಹಾಲಕ್ಷ್ಮಿ ಇರಲಿಲ್ಲ ಅಲ್ಲಿ. ಅಷ್ಟೊಂದು ದುಡ್ಡಿತ್ತು, ಎಷ್ಟು ಕೋಟಿ ಬ್ಯಾಂಕಲ್ಲಿ ಇತ್ತೋ ಗೊತ್ತಿಲ್ಲ. ಈಸ್ ಎ ಡೈಮಂಡ್ ಮರ್ಚೆಂಟ್. ಮಠದಲ್ಲಿ ಬಂದಾಗ, ಚೆನ್ನೈಗೆ ಬಂದಾಗ ಮೂರು ನಾಲ್ಕು ದಿವಸ ಇದ್ದು ಹೋಗ್ತಿದ್ದ. ಇವ್ ನೋಡಿ, ಧನವಿದೆ ಆ ಮಹಾಲಕ್ಷ್ಮಿ ಅಲ್ಲ. ನಾವೊಂದು ಹಾಡು ಹೇಳ್ತೀವಿ ಮಹಾಲಕ್ಷ್ಮಿದು. ಬೆಣ್ಣೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಆ ಯಾವುದು ಭಾಗ್ಯದ ಲಕ್ಷ್ಮಿ ಅಲ್ಲ ಕೇಳೋದು? ಚಿತ್ತದಿ ಹೊಳೆಯುವ ಪುತ್ಥಳಿ ಬೊಂಬ. ಯಾರು ಚಿತ್ತದಿ ಹೊಳೆಯುವ? ಸಜ್ಜನರ. ಸಜ್ಜನರ ಚಿತ್ತದಿ ಹೊಳೆಯ ಬಂಗಾರದ ಗಟ್ಟಿಯಲ್ಲ, ಧನವಲ್ಲ, ಚಿತ್ತದಿ ಹೊಳೆಯುವ ಪುತ್ಥಳಿ ಬೊಂಬೆ. ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿ ಬೊಂಬೆ ಆ ಜಗನ್ಮಾತೆ. ಅವಳು ಒಳಗಡೆ ಬಂದುಬಿಟ್ಟು ರಜಸ್ಸನ್ನು ಶಾಂತ ಮಾಡಿಬಿಡ್ತಾಳು. ಮಗು, ನಾ ಬಂದಿದ್ದೀನಿ, ಏನು ಬಯಸ್ತಾ ಇದೆಯಾ ನೀನು? ಯಾಕೆ ಬಾ. ಆ ತಾಯಿ ಒಳಗಡೆಯಿಂದ ಆ ವಾಸನೆಗಳು ಆ ರಜಸ್ ತೆಗೆದ ತಕ್ಷಣ ಮನಃಶಾಂತವಾಗತ್ತೆ. ಭಗವತ್ ಪ್ರೀತಿ, ಯಾರನ್ನು ನೋಡಿದ್ರೂ ವಾತ್ಸಲ್ಯ, ಬಾ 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 ಅಂತ ಕರೆಯೋದು. ತಾಯ್ತನ ಬಂದ್ಬಿಡುತ್ತೆ. ಯತೀಶ್ವರಾನಂದರು, ಆಮೇಲೆ ಎಷ್ಟೋ ಸ್ವಾಮಿಗಳು, ಭೂತೇಶಾನಂದಜಿ ಮಹಾರಾಜ್, ವೀರೇಶ್ವರಾನಂದಜಿ ಮಹಾರಾಜ್, ಇವರೆಲ್ಲ ರಂಗನಾಥಾನಂದಜಿ ಮಹಾರಾಜ್, ಅವ್ರ ಲೇಟರ್ ಇಯರ್ಸ್ ನೋಡಬೇಕು. ಟಿಪ್ಪಿಕಲ್ ಮದರ್, ಎಷ್ಟು ಏನು ಬೇಕಾದರೂ ಸಹಿಸ್ತಾರೆ ಪರರಿಗಾಗಿ. ಒಂದು ಮಾತು ಇಲ್ಲ, ದುಃಖ ಕೂಡ ಇಲ್ಲ. ಯಾರನ್ನ ಬೈದರೆ, ಅದು ಮಾಡಿದ್ರೆ ಇದು ಮಾಡಿದ್ರೆ ಅದು ಸ್ವೀಕರಿಸೋದೇ ಇಲ್ಲ, ಅದು ಗ್ರಹಿಸೋದೇ ಇಲ್ಲ. ಅಷ್ಟು ಪ್ರೀತಿ, ಅಷ್ಟು ಪ್ರೀತಿ. ನಾವು ಹುಡುಕಿ ಹುಡುಕಿ ನೋಡ್ತಾ ಇರ್ತೀವಿ. ಸೊ ಅವರಲ್ಲಿ ಪ್ರೀತಿ ಕೊಡೋದು ಒಂದೇ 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 ತಾಯ್ತನ. ರಜಸ್ ಹೋಗಿದ ತಕ್ಷಣ ಈ ಸ್ವಭಾವ ಜೀವದಲ್ಲಿ ಬರುತ್ತೆ, ಒಂದು ಥರದ ಆಂತರಿಕ ಪರಿಪೂರ್ಣತೆ. ಇದಾಗಿದ್ದು ಬಂದು ಭಗವತ್ಸ್ಮರಣೆ ಬರ್ತಾಯಿದೆ, ಧ್ಯಾನ ಸೆಟ್ ಆಗ್ತಾ ಇದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಅದರಲ್ಲೇ ಒಂದು ಆನಂದ, ಅದನ್ನು ಪಾರು ಮಾಡ್ಕೊಂಡು ಹೋಗಬೇಕು. ಸತ್ವವನ್ನು ಕೂಡ ಪಾರು ಮಾಡ್ಕೊಂಡು ಹೋಗಬೇಕು. ಆವಾಗ ಸರಸ್ವತಿ ಕೊನೆಯಲ್ಲಿ ಉತ್ತಮ ಚರಿತ್ರದಲ್ಲಿ ಸರಸ್ವತಿಯ ಪೂಜೆ, ಧ್ಯಾನ ಮತ್ತು ಪೂಜೆ. ಮಧ್ಯಮ ಚರಿತ್ರದಲ್ಲಿ ಮಹಾಲಕ್ಷ್ಮಿ, ಪ್ರಥಮ ಚರಿತ್ರದಲ್ಲಿ ಮಹಾಕಾಳಿ. ಇಟ್ ಈಸ್ ಎ ಸ್ಟೇಜಸ್ ಆಫ್ ಅವರ್ ಎವಲ್ಯೂಷನ್, ಫ್ರಮ್ ತಮಸ್ ಟು ರಜಸ್, ರಜಸ್ ಟು ಸತ್ವ, ಸತ್ವ ಟು ಸತ್ವಾತೀತ. ಆ ಸತ್ವ ಗುಣಗಳೆಲ್ಲ ಬಂದಾಗ ಯಾವ ಕೆಟ್ಟ ಭಾವನೆಯೂ ಬರಲ್ಲ, ಕೆಟ್ಟ ಯೋಚನೆಯೂ ಬರಲ್ಲ, ಕೆಟ್ಟದ್ದು ಇರೋದು ಕಾಣೋದೇ ಇಲ್ಲ. ಗಾಂಧೀಜಿ ಮೂರು ಕಪಿಗಳ ಥರ. ಕಾಣೋದೇ ಇಲ್ಲ ಅವ್ರಿಗೆ. ಸೊ ಇದೇ ಒಂದು ಬಂಧನವಾಗಿರುತ್ತೆ, ಒಳ್ಳೆತನನೇ ಬಂಧನವಾಗಿರುತ್ತೆ. ಆವಾಗ ಸರಸ್ವತಿ ಬಂದು ಸರಸ್ವತಿ ಪೂಜೆ ಮಾಡಿದಾಗ ಆ ಒಳಗಡೆ ಇಂಟ್ಯೂಷನ್, ಸ್ಪಿರಿಚುವಲ್ ಅಟೈನ್ಮೆಂಟ್ಸ್, ಸಮಾಧಿ, ಸವಿಕಲ್ಪದಿಂದ ನಿರ್ವಿಕಲ್ಪಕ್ಕೆ ಹೋಗೋಕ್ಕೆ ಶುರು ಮಾಡ್ತಾನೆ. ಆ ತಾಯಿ ಜ್ಞಾನದಿಂದ ಮಹಾಲಕ್ಷ್ಮಿ ಹೇಗೆ ಆಂತರಿಕ ತೃಪ್ತಿ ಮತ್ತು ಆಂತರಿಕ ಭದ್ರತೆಯಿಂದ ನಮ್ಮನ್ನು ರಕ್ಷಿಸ್ತಾಳೋ, ಅದೇ ಥರ ಇವಳು ಜ್ಞಾನ, ಭಕ್ತಿ, ಎಕ್ಸ್ಟ್ಯಾಟಿಕ್ ಲವ್ ಆಫ್ ಗಾಡ್, ಭಗವತ್ ಪ್ರೀತಿ. ಎಂಥ ಪ್ರೀತಿ, ಮೈಮರೆಯುವಂಥ ಪ್ರೀತಿ ಭಗವಂತನ ಮೇಲೆ, ಜ್ಞಾನ. ಸೊ ಇದೆರಡನ್ನು ಕೊಟ್ಟು ಆ ದಡದ ಆಚೆ ಬಿಡ್ತಾಳೆ. ಇದು
ದುರ್ಗಾ ಸಪ್ತಚತುರ್ಥಿ ಮತ್ತು ದುರ್ಗಾ ಪೂಜೆಯ ರಹಸ್ಯ ಅಂತರಾರ್ಥ. ಟು ಟೇಕ್ ಅಸ್ ಬಿಯಾಂಡ್ ದಿಸ್ ನೇಚರ್ ಫ್ರಮ್ ತಮಸ್ ವಿ ಆರ್, ಎಷ್ಟೇ ಓದಲಿ ಎಷ್ಟೇ ಸಾಧನೆ ಮಾಡಲಿ ತಮಸ್ಸಲ್ಲೇ ಇರ್ತೀವಿ, ತಮಸ್ಸಲ್ಲೇ ಇರ್ತೀವಿ. ಎಷ್ಟು ಕಾಲ ಇರೋದು, ಎಷ್ಟು ಜನ್ಮಗಳು ಕಳೆಯೋದು ತಮಸ್ಸಲ್ಲಿ, ಎಚ್ಚರ ಆಗೋದೇ ಬೇಡವ. ಸೊ ದುರ್ಗಾ ಪೂಜೆ, ದುರ್ಗಾ ಪೂಜೆ. ಇದರಿಂದ ನಾವು ಈ ಪ್ರಕೃತಿಯನ್ನು ದಾಟ್ಕೊಂಡು ಮುಂದೆ ಹೋಗಬೇಕು, ತಾಯಿಯನ್ನು ಪ್ರೀತಿಸಕಲಿಬೇಕು. ಎಲ್ಲದಕ್ಕೂ ನಾವು ಮೊನ್ನೆ ಇದಕ್ಕೆ ಹೋಗಿದ್ವಿ ಪಂಡರಾಪುರಕ್ಕೆ, ಆವಾಗ ಗೊತ್ತಾಗತ್ತೆ ನಾವು ಏನೇನು ಸಾಧನೆ ಮಾಡಿದ್ದೀವೋ, ಏನೇನು ಜಪತಪಗಳನ್ನು ಮಾಡಿದ್ದೀವೋ ಅದರ ಫಲ ಅಲ್ಲಿ ಸಿಗ್ತಾಯಿರುತ್ತೆ. ಅಲ್ಲಿ ಹೋಗಿ ನಿಂತ್ಕೊಂಡು ನೋಡಿದಾಗ ಭಗವಂತನ ಆವಿರ್ಭಾವವಾಗದೇ ಇದ್ದರೆ, ಭಕ್ತಿ ನಮ್ಮ ಹೃದಯದಲ್ಲಿ ಪ್ರಕಟವಾಗದೇ ಇದ್ದರೆ ತೀರ್ಥಯಾತ್ರೆಗೆ ಹೋಗೋದು ಫಲವಾಗಲಿಲ್ಲ ಅಂತ ರಾಮಕೃಷ್ಣ ಹೇಳ್ತಾರೆ. ಗೋಯಿಂಗ್ ಟು ಹೋಲಿ ಪ್ಲೇಸಸ್, ಇಫ್ ಎ ಮ್ಯಾನ್ ಡಸಂಟ್ ಅಕ್ವೈರ್ ಡಿವೈನ್ ಲವ್, ಇಟ್ಸ್ ಆ್ಯಸ್ ಗುಡ್ ಆ್ಯಸ್ ನಾಟ್ ಗೋಯಿಂಗ್. ಮೇನ್ ಉದ್ದೇಶ ತೀರ್ಥಯಾತ್ರೆಗಳಿಗೆ ಹೋಗೋದು, ತೀರ್ಥಕ್ಷೇತ್ರಗಳಿಗೆ ಹೋಗೋದು, ಸಾಮಾನ್ಯ ಜನರು ಹೋಗೋದು ಭಕ್ತಿಯನ್ನು ಬೆಳೆಸ್ಕೊಳ್ಳೋಕ್ಕೆ ಅಷ್ಟೊಂದು ಕಷ್ಟಪಡ್ತಾರೆ ನೋಡಿ. ಇವತ್ತು ಈ ನಮಸ್ಕಾರಗಳು ಅದು ತಾಯಿಗಾಗಿ ಶರೀರ ದಂಡನೆ, ಮನಸ್ಸನ್ನು ಅರಳಿಸಿ ಹೃದಯವನ್ನು ಅರಳಿಸಿ ಆ ಶರೀರವನ್ನು ದಂಡಿಸಿ ಅಮ್ಮ ನಿನಗೆ ಅಂತ, ನಿನಗೆ ಹಾಗೆ ಮಾಡ್ತಾಯಿದ್ದೀನಿ ಬಾ ಬೇಗ ಅಂತ. ಸಮ್ವೇರ್ ವಿ ಹ್ಯಾವ್ ಟು ಸ್ಯಾಕ್ರಿಫೈಸ್ ಎವ್ರಿಥಿಂಗ್, ವಿಥೌಟ್ ಸ್ಯಾಕ್ರಿಫೈಸ್ ವಿ ಡೋಂಟ್ ಗೆಟ್ ಎನಿಥಿಂಗ್. ಸೊ ಇದು ಬೆಳಿಗ್ಗೆ ಕೆಲವೆಲ್ಲ ವಿಷಯಗಳನ್ನು ಹೇಳಿದ್ದೆ. ಈ ಸತ್ವರಜ ತಮಸ್ಸಿನ ವಿಷಯವಾಗಿ ಹೇಳಕ್ಕೆ ಟೈಮ್ ಇರಲಿಲ್ಲ. ಇವಾಗ ನಾವು ಭೋಜನಕ್ಕೆ ಹೋಗೋಣವ? ಭಜನೆ ಆದಿದ ತಕ್ಷಣ ಭೋಜನ. ಬೆಂಗಾಲಿಯಲ್ಲಿ ಭೋಜನ್ ಎರಡು ಭೋಜನ್.